ಜಗವೊಂದು ನಿನ್ನಯ ನಾಟಕ ರಂಗ ಜಗವೊಂದು ನಿನ್ನಯ ನಾಟಕ ರಂಗ ಅದುವೇ ಮನುಜನ ಬಾಳಿನ ರಂಗ ನಾರಾಯಣ ನಾರಾಯಣ ಅದುವೇ ಮನುಜನ ಬಾಳಿನ ರಂಗ ಜಗವೊಂದು ನಿನ್ನಯ ನಾಟಕ ರಂಗ ಅರಿಯನಯ್ಯ ಅರಿವಿಂದ ಗಂಧರ ಹರಿಯನಯ್ಯ ಅರಿವಿಂದ ಗಂಧರ ಅದರೊಳಗಿರುವ ಆಂತರ್ಯವೇನಯ್ಯ ಅದರೊಳಗಿರುವ ಆಂತರ್ಯವೇನಯ್ಯ ಇದನ್ನರಿಯುವ ಪರಮಾರ್ಥ ಸಾಧನ ಇದನ್ನರಿಯುವ ಪರಮಾರ್ಥ ಸಾಧನ ಅನುದಿನ ಎನಗಿಟ್ಟು ಪರೆಯೋ ಎನ್ನಯ್ಯ ಅನುದಿನ ಎನಗಿಟ್ಟು ಪರೆಯೋ ಎನ್ನಯ್ಯ ಜಗವೊಂದು ನಿನ್ನಯ ನಾಟಕ ರಂಗ ಅದುವೇ ಮನುಜನ ಬಾಳಿನ ರಂಗ ಅದುವೇ ಮನುಜನ ಬಾಳಿನ ರಂಗ ಜಗವೊಂದು ನಿನ್ನಯ ನಾಟಕ ರಂಗ ನಾರಾಯಣ ನಾರಾಯಣ ಮೋಸವಾಯಿತು ಮೋಸವಾಯಿತು ಇಂದ್ರನು ಕರ್ಣನಿಂದ ಕವಚವನ್ನು ತೆಗೆದುಕೊಂಡರೂ ಪ್ರಯೋಜನವಿಲ್ಲದೆ ಹೋಯಿತು ಢಂಬಾಸುರನಾದ ಕರ್ಣನು ಅವತಾರ ಪುರುಷರಾದ ಪರಶುರಾಮರಲ್ಲಿ ತಾನು ಸೂತ ಕುಲದವನೆಂದು ತಿಳಿಸದೆ ಬ್ರಾಹ್ಮಣ ವೇಷದಲ್ಲಿ ಧನುರ್ವಿದ್ಯಾಭ್ಯಾಸವನ್ನು ಅಭ್ಯಾಸ ಮಾಡಿದರೆ ಈತನನ್ನು ಮೀರಿಸುವವರು ಈ ಮೂರು ಲೋಕಗಳಲ್ಲಿ ಯಾರೂ ಇಲ್ಲದಂತಾಗುವುದು. ಇರಲಿ, ಇದಕ್ಕೇನಾದರೂ ಒಂದು ನಾನು ಉಪಾಯವನ್ನು ಮಾಡಲೇಬೇಕಲ್ಲ. ನಾರಾಯಣ ನಾರಾಯಣ. ಹಾ, ಇದಕ್ಕೆ ಮಹೇಂದ್ರನೇ ಸರಿ. ಇಂದ್ರನು ದುಂಬಿಯ ರೂಪದಲ್ಲಿ ಹೋಗಿ ಕರ್ಣನ ಮೋಸವನ್ನು ಗೋಚರಿಸಿದರೆ ಕರ್ಣನು ಪರಶುರಾಮರ ಶಾಪಕ್ಕೆ ಗುರಿಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಕರ್ಣನ ಶಕ್ತಿಯು ಕುಂಗಿ ಹೋಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ನಾರಾಯಣ ನಾರಾಯಣ. ಪಾಲಿಯತೆ ಜೋ ನಿಲಯ ಮಾಧವ ಪಾಲಿಯತೆ ಜೋ ನಿಲಯ ಮಾಧವ ನಾರಾಯಣ ಭಾನು ಸುಧಾಕರ ಬಾಸುರ ನಯನ ಭಾನು ಸುಧಾಕರ ಬಾಸುರ ನಯನ ಭವ ಭಯ ಅರ ಸುಖ ಸಾರ ಗಂಭೀರ ಭವ ಭಯ ಅರ ಸುಖ ಸಾರ ಗಂಭೀರ ಪಾಲಿಯತೆ ಜೋ ನಿಲಯ ಮಾಧವ ಭವರಾಗ ತಾಳ ಪ್ರಕಾಶ ಪ್ರಕಟಿತ ಭವರಾಗ ತಾಳ ಪ್ರಕಾಶ ಪ್ರಕಟಿತ ನಾದೋಪಾಸನಾ ಪಾಲಯವ
घन महिमा सीता जन पालन घन महिमा पालयत जो दया माधवा नारायण नारायण ಹಲೇ ಶಿಷ್ಯ ಶಿಷ್ಯ ನಿನ್ನೆ ಹೇಳಿಕೊಟ್ಟ ದಿವ್ಯಾಸ್ತ್ರ ಮಂತ್ರಗಳನ್ನು ಆಗಲೇ ಅರಿತುಕೊಂಡಿರುವ ಶಿಷ್ಯ ಶಿಷ್ಯ ವೃತ್ತಿಯೊಂದಿಗೆ ತಪೋವೃತ್ತಿಯು ಅದರಲ್ಲಿ ನೀನು ಸಿದ್ಧಿಯನ್ನು ಪಡೆಯಬೇಕಾದರೆ ನಿನ್ನಲ್ಲಿರುವ ಸವಿಚಾರ ಗುಣಗಳು ಸೇರಿದ್ದಲ್ಲಿ ಮುಂದೆ ನಿನಗೆ ಗುರುವಾದ ನನಗೆ ಕೀರ್ತಿಯನ್ನು ತರುವೆ. ಇಲ್ಲದೆ ಮೋಸ ವಂಚನೆ ನೀಚ ಕೃತ್ಯಗಳಿದ್ದಲ್ಲಿ ಇರಪರರ ಎರಡರಲ್ಲೂ ಹಾನಿಯು ತಪ್ಪದು. ಶಿಷ್ಯ ಎಂದೋ ಬಿಸಿಲಿನ ತಾಪವು ಹೆಚ್ಚಾಗಿರುವುದು, ಎಲ್ಲಿ ತಂಗಾಳಿಯು ಬೀಸುತ್ತಿರುವುದು. ಸ್ವಲ್ಪ ಹೊತ್ತು ಶ್ರಮಿಸಿಕೊಳ್ಳುವನ. ನೀನು ಆಶ್ರಮಕ್ಕೆ ಹೋಗಿ ತಲೆ ದಿಂಬಿಗೆಗೆ ಕೃಷ್ಣಾರ್ಜುನನಾದ ಸುರುಳಿಯನ್ನು ತೆಗೆದುಕೊಂಡು ಬಾ. ಗುರುದೇವ, ನನ್ನ ತೊಡೆ ಮೇಲೆ ನಿದ್ರಿಸಬಹುದಲ್ಲ? ಓಹೋ, ನಿನ್ನ ಅಭಿಷ್ಟ ಇದ್ದಂತಾಗಲಿ. ಮೋಸ ಇಹಪರಗಳೆರಡನ್ನು ಕೆಡಿಸತಕ್ಕದ್ದು ಮೋಸ. ಇಂತಹ ಸರ್ವೋತ್ತಮರಾದ ಗುರುವಿಗೆ ಮೋಸ ಮಾಡುವಂತೆ ಪ್ರೇರೇಪಿಸಿದ ಹಾ ವಿಧಿಲೀಲೆಯೊಂದು ದೊಡ್ಡ ಮೋಸ. ಕರ್ಣ, ಮೋಸವೆಂಬ ಕೂಪಕ್ಕೆ ನೀನೂ ಸಹ ಬಿದ್ದೆಯಾ? ಏನಿದು? ಯಾವುದೋ ಒಂದು ಕೀಟವು ನನ್ನ ತೊಡೆಯನ್ನು ಕೊರೆಯುತ್ತಿರುವುದಲ್ಲ. ಅಬ್ಬ, ಎಂತಹ ನೋವು! ಕೊರೆಯಲಿ, ಗುರುವಿಗೆ ನಿದ್ರಾಭಂಗವಾಗದಿದ್ದರೆ ಸಾಕು. ಏನಿದು? ಈ ದುಂಬಿಯು ಗುರುವಿನ ಕೆನ್ನೆಯನ್ನು ಸಹ ಕಡಿಯುತ್ತಿರುವುದಲ್ಲ. ಅಯ್ಯೋ ದೈವವೇ, ಏನು ಮಾಡಲಿ? ಏನಿದು ರಕ್ತ? ಗುರುದೇವ, ಯಾವುದೋ ಒಂದು ಕೀಟವು ನನ್ನ ತೊಡೆಯನ್ನು ಕೊರೆಯಿತು. ತಮಗೆ ನಿದ್ರಾಭಂಗವಾಗಬಾರದೆಂದು ಸುಮ್ಮನಿದ್ದೆನು. ಏನು? ಕೀಟವು ನಿನ್ನ ತೊಡೆಯನ್ನು ಕೊರೆಯುತ್ತಿದ್ದರು ಏನು ಸುಮ್ಮನಿದ್ದೆಯಾ? ಬ್ರಾಹ್ಮಣರು ಆಯುಧಗಳ ಶಬ್ದವನ್ನು, ದೃಷ್ಟ ಪ್ರಾಣಿಗಳ ಕೂಗನ್ನು ಕೇಳಿದರೆ ಓಡಿ ಹೋಗುವರು, ಸ್ವಲ್ಪ ನೋವಿಗೋ ತತ್ತರಿಸುವರು. ಹೇಗಿರುವಲ್ಲಿ ಕೀಟವು ನಿನ್ನ ತೊಡೆಯನ್ನು ಕರೆಯುತ್ತಿದ್ದರೆ ನೀನು ಸುಮ್ಮನಿದ್ದೀಯಾ? ಇರಲಾರದು, ಇರಲಾರರು. ನೀನು ಬ್ರಾಹ್ಮಣನಲ್ಲ, ನಿಜವನ್ನು ಹೇಳು, ಎಲ್ಲದಿದ್ದರೆ ಇಡೀ ಶಾಪ. ಗುರುದೇವ, ನನ್ನ ಅಪರಾಧವನ್ನು ಕ್ಷಮಿಸಬೇಕು. ಓ ಭ್ರಷ್ಟ, ಎಲ್ಲವೋ ವಂಚಿಸಿದೆ ಎಲ್ಲ. ಓ ತಗೈದೆಯ ಮರುಳೇ, ಗುರುದೇವ. ಭ್ರಷ್ಟ, ಆ ಶ್ರಮವನ್ನು ಪಿತ್ರ ಮಾಡಿದ ಆಶ್ರಮವನ್ನು ಪಿತ್ರ ಮಾಡಿದ ಹುಲಗೆಳಗಲಿನ ಜನ್ಮವ ಅರಿಯದ ಬಿಡುವೆನು ಮುದದ ದುರುಳ ಹೊರಿದ ವಚನವ ನುಡಿಯದೆ ನೀನು ಛೇ ದುರುಳ. ಗುರುದೇವ. ಭ್ರಷ್ಟ, ಛೇ ದುರುಳ ಹರಿದ ವಚನವ ನುಡಿಯದೆ ನೀನು ಛೇ ದುರುಳ. ವೇಷ ಮರಿಸುತ್ತ ಬಂದು ಎನ್ನಳು, ವೇಷ ಮರಿಸುತ್ತ ಬಂದು ಎಂದು ಮೋಸಪಡಿಸಿದೆ ನನ್ನ ನೀನೆಯೋ, ಮೋಸಪಡಿಸಿದ್ದೆ ನನ್ನ ನೀನನು. ಮೊದಲೇ ಮುಟ್ಟಿಸಿಲ್ಲಲೇ ಕೆಡುಕನ್ನೆಲ್ಲನ ಪದವ ಮರಿ ಗಡ್ಡಿಯಿಂದಲೇ ಸೊಟ್ಟು ಬಿಡಬೇಕು. ಛೇ ದುರುಳ ಹರಿದ ವಚನವ ನುಡಿಯದೆ ನೀನು ಛೇ ದುರುಳ, ಛೇ ದುರುಳ. ಮೋಸ 71 ಬಾರಿ ಭೂತ ದಕ್ಷಿಣ ಮಾಡಿ ಕ್ಷತ್ರಿಯರ ವಂಶವನ್ನೇ ನಿರ್ಮೂಲ ಮಾಡಿದ ನನಗೆ ಮೋಸಪಡಿಸಿದೆಯಾ? ಸ್ವಾಮಿ
ವಿನಯದೊಳ ನಾ ಬೇಡುವೆ ಗುರುದೇವ ಸ್ವಾಮಿ ವಿನಯದೊಳ ಗುರುದೇವ ಸ್ವಾಮಿ ವಿನಯದೊಳ ನಾ ಬೇಡುವೆ ಗುರುದೇವ ಸ್ವಾಮಿ ವಿನಯದೊಳ ಗುರುದೇವ ಪಾಪಿಯಾದೆ ಮೋಸಗೈದು ಗುರುದೇವ ಪಾಪಿಯಾದೆ ಮೋಸಗೈದು ಸ್ವಾಮಿ ವಿನಯದೊಳ ಬೇಡುವೆ ಗುರುದೇವ ಸ್ವಾಮಿ ವಿನಯದೊಳ ವಿದ್ಯಾಭಿಲಾಷೆಯಿಂದ ತೊಂಬಳು ನಾನು ದೇವ ವಿದ್ಯಾಭಿಲಾಷೆಯಿಂದ ತೊಂಬಳು ನಾನು ವಂಚನೆಯನು ನಾ ಗೈದೆನು ದೇವ ದೇವ ವಂಚನೆಯನು ನಾ ಗೈದೆನು ದೇವ ವಿದ್ಯಾದಾನೌ ಮುದದೊಳಗಿಟ್ಟು ದೇವ ವಿದ್ಯಾದಾನೌ ಮುದದೊಳಗಿಟ್ಟು ಗುರುದೇವ ವಿದ್ಯಾದಾನೋ ಮುದದೊಳಗಿಟ್ಟು ಸದಯ ಹೃದಯನೇ ಪಾಲಿಸು ನೀಯನ್ನ ಗುರುದೇವ ಸದಯ ಹೃದಯನೇ ಪಾಲಿಸು ನೀಯನ್ನ ಸ್ವಾಮಿ ವಿನಯದೊಳ ನಾ ಬೇಡುವೆ ಗುರುದೇವ ಸ್ವಾಮಿ ವಿನಯದೊಳ ಗುರುದೇವ ನನ್ನ ಕುಲಜಾತಿಗಳ ವಿಚಾರವು ನನಗೆ ತಿಳಿಯದು ದ್ರೋಣಾಚಾರ್ಯರಲ್ಲಿ ಹೋಗಿ ಧನುರ್ವಿದ್ಯೆಯನ್ನು ಕಲಿಯಬೇಕೆಂದು ಕೇಳಲು ಸೂತ ಕುಲದವರ ಪೋಷಣೆಯಲ್ಲಿದ್ದ ನನ್ನನ್ನು ತಿರಸ್ಕರಿಸಿದರು ತಮ್ಮಲ್ಲಿ ಧನುರ್ವಿದ್ಯೆಯನ್ನು ಕಲಿಯಬೇಕೆಂಬ ಮಹದಾಸೆಯಿಂದ ಬ್ರಾಹ್ಮಣ ವೇಷದಲ್ಲಿ ಬಂದು ನಿಮ್ಮನ್ನು ಭಂಗಪಡಿಸಿದನು ನನ್ನ ಅಪರಾಧವನ್ನು ಕ್ಷಮಿಸಬೇಕು ದೇವ ಪಾಪಿ ನೇಷ ಬ್ರಾಹ್ಮಣರಲ್ಲದೆ ಬೇರೆಯವರಿಗೆ ಯಾರಿಗೂ ವಿದ್ಯೆಯನ್ನು ಕಲಿಸಬಲ್ಲಿಲ್ಲವೆಂದು ವಚನವಿಟ್ಟಿದ್ದಳು ಆದರೆ ನೀನು ಮೋಸದಿಂದ ಬಂದು ನನ್ನಲ್ಲಿ ವಿದ್ಯೆಯನ್ನು ಕಲಿತಿದ್ದೀವ ನನ್ನ ಶಿಷ್ಯನಾಗಿ ನಿನ್ನನ್ನು ಕ್ಷಮಿಸಿರುವೆನು ಓಡಲೇ ಈ ಸ್ಥಳವನ್ನು ಬಿಟ್ಟು ಹೊರಡು ಮೊರೆ ಹೋಗುವವರಿಗೆ ತಾನೇ ಮೊರೆ ಹೋಗುವವರಿಗೆ ತಾನೇ ಶರಣೆಂದೆನಿಪ ಬಿರುದಾಂತ ಗುರುದೇವ ಗುರುದೇವ ಕರುಣದೋಳಿ ಶಿಶನಂ ಕರುಣದೋಳಿ ಶಿಶನಂ ಕರುಣದೋಳಿ ಶಿಶನಂ ಪೊರೆದಾಶೀರ್ವದಿಸಿ ಕಳುಹಿಪುದು ಗುರುದೇವ ಗುರುದೇವ
ಅವರನ್ನೆಲ್ಲ ಭ್ರಷ್ಟ. ಗುರುದೇವ, ನನ್ನ ಮೇಲೆ ಕರುಣೆ ತೋರಿ ವಿದ್ಯಾದಾನ ಮಾಡಬೇಕೆಂದು ಬೇಡಿ. ಭ್ರಷ್ಟ ನಂದಯ್ಯ ಚೀಟಿ ದುರಾತ್ಮನೆ ನಂದಯ್ಯ. ಗುರುದೇವ ಭ್ರಷ್ಟ ನಂದಯ್ಯ ಚೀಟಿ ದುರಾತ್ಮನೆಗೆ ನಂದಯ್ಯ. ಆ ಕಡೆ ಎಲ್ಲ ಭಯ ಭಯ ಮೊನ್ನ ತಿಳಿಯದೆ ಬಂದ ಗಂಟೆಯ ನೀನು. ಎಲ್ಲ ಭಯ ಭಯ ಮೊನ್ನ ತಿಳಿಯದೆ ಮೋಸ ಗೈದೆಯ ಗಟ್ಟಿಗೆಲ್ಲಲೇ ಸುತ್ತು ಬಿಡುವೆನು. ಗಟ್ಟಿಗೆಲ್ಲಲೇ ಸುತ್ತು ಬಿಡುವೆನು. ಗಟ್ಟಿಗೆಲ್ಲಲೇ ಸುತ್ತುವೆನು. ಹೇ ನಂದಯ್ಯ ಚೀಟಿ ದುರಾತ್ಮನೆಗೆ ನಂದಯ್ಯ. ಇರುವೋ ನೀಚ ವಂಚಕ ಬ್ರಾಹ್ಮಣರ ವೇಷದಲ್ಲಿ ಬಂದು ಅನ್ನನಿಗೆ ವಿದ್ಯೆಯನ್ನು ಕಲಿತು ಮೋಸಪಡಿಸಿದ್ಯಾ? ಭ್ರಷ್ಟ ಅಹಂಕಾರದಿಂದ ಮೆರೆಯುವ ಸೂತನೆ, ನಿನಗೆ ನನ್ನಿಂದ ಅನುಗ್ರಹಿತವಾದ ಮಂತ್ರಗಳು ನಿನ್ನ ಉಪಯೋಗಿಸುವ ಕಾಲದಲ್ಲಿ ನಿನ್ನ ಜ್ಞಾಪಕ್ಕೆ ಬಾರದೆ ಹೋಗಲಿ. ಏ ಪಾಪಿಗೆ ವಿದ್ಯೆಯನ್ನು ಕಲಿಸಿದ ಪರಿಣಾಮಕ್ಕಾಗಿ ನಾನು ತೀರ್ಥಯಾತ್ರೆಗೆ ಹೋಗುವೆನು. ಗುರುದೇವ ಗುರುದೇವ. ಅಯ್ಯೋ, ಗುರುದೇವರು ನನ್ನನ್ನು ತಿರಸ್ಕರಿಸಿ ಹೊರಟೇ ಹೋದರಲ್ಲ. ದ್ರೋಣಾಚಾರ್ಯರು ಕೊಟ್ಟ ಅಭಿಧಾನದಿಂದ ಪೌರುಷ ವಿದ್ಯೆಯನ್ನು ಕಲಿತು ದುರ್ಮಾರ್ಗರಾದ ಕ್ಷತ್ರಿಯ ರಾಜರನ್ನೆಲ್ಲ ನಿಗ್ರಹಿಸಿ ದ್ರವ್ಯವನ್ಯಾಚಿಸಿ ಸಾಧು ಸಜ್ಜನರಿಗೆ ದಾನ ಮಾಡಿ ಅವರು ಸಂತೋಷ ಪಡುವುದನ್ನು ನೋಡಿ ನಾನೂ ಸಹ ಸಂತೋಷ ಪಡಬೇಕೆಂದಿದ್ದೆನು. ಆದರೆ ನನ್ನ ಅಭಿಲಾಷೆ ಎಲ್ಲವೂ ಮಣ್ಣು ಪಾಲಾಯಿತು. ಎಲ್ಲೆಲ್ಲಿಯೂ ಹೀನ ಕುಲದವನೆಂದು ನೀಚನೆಂದು ಅಪಮಾನವಾಯಿತು. ವಿದ್ಯೆ ಕಲಿಸಿದ ಗುರುವು ತಿರಸ್ಕರಿಸಿದರು. ಕಲಿತಾಸ್ತ್ರ ವಿದ್ಯೆಯೆಲ್ಲವೂ ಗುರುವಿನ ಶಾಪಜ್ವಾಲೆಗೆ ಸಿಲುಕಿ ಭಸ್ಮವಾಗಿ ಹೋಯಿತು. ಅಯ್ಯೋ ಕುಲವೇ, ಶಿಶುವಾಗಿದ್ದಾಗಲೇ ದುರಾದೃಷ್ಟವೆಂಬ ಪ್ರವಾಹದಲ್ಲಿ ತೇಲಿಸಿ ಅಲ್ಪ ಕುಲವೆಂಬ ದಡವನ್ನು ಸೇರಿಸಿ ನನ್ನನ್ನು ಕೆಡಿಸಿದೆಯಾ? ದೈವ ಬಲವಿಲ್ಲದ ನಾನು ದುರ್ಬಲನಾದೆ. ಇನ್ನು ಈ ಪ್ರಪಂಚದಲ್ಲಿ ನನ್ನನ್ನು ಪುರಸ್ಕರಿಸುವರಾರು? ವಿಧಿ, ಇದೆಲ್ಲವೂ ನಿನ್ನ ಲೀಲೆ. ಹರೆಯವನಳಿಸಿ ಜರೆಯವರಿಸಿ ಹೇ ವಿಧಿ, ಹರೆಯವನಳಿಸಿ ಜರೆಯವರಿಸಿ ಮರಣವ ಒಂದುವೆ. ಹೇ ವಿಧಿ, ಮರಣವ ಒಂದುವೆ. ಲೋಕ ಸುಖ ವೆಕುಲಮಯ ಜೀವ. ಹೇ ವಿಧಿ, ಲೋಕ ಸುಖ ವೆಕುಲಮಯ ಜೀವ. ಹೇ ದೈವವೇ, ಅಯ್ಯೋ ಮಾನವ ಜೀವನದ ಬವಣೆಯ ಮೂಲವನ್ನರಿತು ಪರಿಹರಿಸೆ. ಮಾನವ ಜೀವನದ ಭಾವನೆಯ ಮೂಲವನ್ನರಿತು ಪರಿಹರಿಸೆ. ಜ್ಞಾನ ವಿಧಾನ
ಸಾಧನ ಹೇ ವಿಧಿ ಜ್ಞಾನ ವಿಧಾನ ಒಂದೇ ಹದನ ಜ್ಞಾನ ಭರಣ ಭವ ಭಯ ಹರಣ ಲೋಕ ಸುಖ ವ್ಯಕುಲಮಯ ಜೀವ ರೋಗವು ದೇಹದ ಭೋಗ ಫಲ ಯೋಗಿಯ ತಪವೇ ಮೋಕ್ಷಕ್ಕೆ ಮೂಲ ಹೇ ವಿಧಿ ರೋಗವು ದೇಹದ ಭೋಗ ಫಲ ಯೋಗಿಯ ತಪವೇ ಮೋಕ್ಷಕ್ಕೆ ಮೂಲ ಎಲೆ ಜೀವ ಎಲೆ ಜೀವ ಎಲೆ ಜೀವ ಎಲೆ ಜೀವ ದೈವ ಇಚ್ಛೆ ಇದ್ದಂತಾಗಲಿ ನಾನೀಗಲೇ ಹಸ್ತಿನಾವತಿಯ ದೊರೆಯಾದ ದುರ್ಯೋಧನನ ಬಳಿಗೆ ಹೋಗಿ ಆಶ್ರಯವನ್ನು ಪಡೆಯುವೆನು. ಮೋದಿನ ಕಂಪನ ಸೊಗಸೆ ಜೀವನ ಮೋದಿನ ಕಂಪನ ಅನುದಿನ ಅಲಿಯುವ ನಲಿಯುವ ಸೊಗಸೆ ಮಿಡಿಯುತ್ತಿದೆ ಎಲ್ಲ ಆತ್ಮವೀಣ ಮಿಡಿಯುತ್ತಿದೆ ಎಲ್ಲ ಆತ್ಮವೀಣ ಸುಮಸುವನದಾದ ವನ್ಯವತಿ ಈ ಉದ್ಯಾನವನವು ಎಷ್ಟೊಂದು ಮನೋಹರವಾಗಿರುವುದಲ್ಲ. ಬಹಳ ಆಯಾಸದಿಂದ ಬಂದಿರುವೆನು. ಇಲ್ಲಿ ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆಯುವೆನು. ನೋಡು ಸತಿಯೇ ಗಾನ ಮಹಾರಾಣಿ ನೋಡು ಸತಿಯೇ ಗಾನ ಮಿಡಿಯುತ್ತಿದೆ
ಮಾಧವಿ, ಈ ವನವು ನೋಡು ಎಷ್ಟು ಸುಂದರವಾಗಿದೆ. ಈ ವನವನ್ನು ನೀನೊಂದು ಸಾರಿ ವರ್ಣಿಸಲಾಗು. ಹಾಗೆ ಆಗಲಿ. ಸಖಿ, ಅಲ್ಲಿ ನೋಡು, ಆ ಪುರುಷನು ಎಷ್ಟು ಸುಂದರ ಆಗಿರೋನು. ಈತನು ಯಾರಾಗಿರಬಹುದು? ಅಲ್ಲಿ ನೋಡು, ಈತನು ನೋಡಿದರೆ ಎಷ್ಟು ಸುಂದರವಾಗಿದೆ. ಅಲ್ಲದೆ ನನ್ನ ತಂದೆ ಬಳಿಯಲ್ಲಿರುವ ಅಂತಹ ಪುರುಷನು ಈತನ ಯಾರೂ ಇಲ್ಲವಲ್ಲ. ಅಮ್ಮ, ನೀನು ಕಾಡಿನಲ್ಲಿ ವಾಸಿಸುವೆಯಲ್ಲವೇ? ಈ ಪೃಥ್ವಿಯ ವಿಚಾರವೇ ನಿನಗೆ ತಿಳಿಯುದು. ಈ ಪೃಥ್ವಿಯಲ್ಲಿ ಒಬ್ಬನ ಹಾಗೆ ಎಷ್ಟೊಂದು ಪುರುಷರಿರುವರು ನಿನಗೆ ತಿಳಿಯದು. ಬಾ, ಅರಮನೆಗೆ ಹೋಗೋಣ. ಓಹೋ, ನಾನು ಅರಮನೆಗೆ ಬರಲಾರೆ. ಅಮ್ಮ, ಸುಂದರಾಂಗನನ್ನು ನೋಡಿದೀಯಾ? ನೋಡಿದ್ದೀನಿ ಸಖಿ. ವನದೇವತೆಯಂತೆ ರಾರಾಜಿಸುತ್ತಿರುವ ಈ ಸುಂದರಾಂಗಿಯು ಯಾರಾಗಿರಬಹುದು? ಕರಮಸವರೂಪಿನಿಂದ ಕರಮಸವರೂಪಿನಿಂದ ಅಚ್ಚರಿಯ ನೀಡುತ್ತಿಹ ಇವಳದಾರು, ಅಚ್ಚರಿಯ ನೀಡುತ್ತಿಹ ಇವಳದಾರು ಕಾಣೆ. ಧರಣೀಶನ ಸುತೆಗಲ್ಲದೆ ಧರಣೀಶನ ಸುತೆಗಲ್ಲದೆ
ಧರಣೀಶನ ಸುತೆಗಲ್ಲದೆ ಈವರ ರೂಪುಂಟೆ ಕಿರಾತವನಿಗೆ ನಿಜದೀ ಭವಕಿ ಮಣಿ ಆರಿ ಭವಕಿ ಮಣಿ ಇವಳಾರಿ ಭವಕಿ ಮಣಿ ಆರಿ ಭವಕಿ ಮಣಿ ಭವಕಿ ಮಣಿ ಆರಿ ಭವಕಿ ಮಣಿ ಇವಳಾರಿ ಭವಕಿ ಮಣಿ ಆರಿ ಭವಕಿ ಮಣಿ ಆರಿ ಭವಕಿ ಮಣಿ ಆರಿ ಭವಕಿ ಮಣಿ ಭವಕಿ ಮಣಿ ಅಂದವನು ತೋರುವ ಅರವಿಂದಗಳ ಪಾಡುವ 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 ತಂದ ಪೀಠ ಚಂದಿರನ ಅಂದವನೇ ನಾಚಿಸುವ ತಂದ ಪೀಠ ಚಂದಿರನ ಅಂದವನೇ ನಾಚಿಸುವ ಆರಿ ಭವಕಿ ಮಣಿ ಇವಳಾರಿ ಭವಕಿ ಮಣಿ ಆರಿ ಭವಕಿ ಮಣಿ ಇವಳಾರಿ ಭವಕಿ ಮಣಿ ಆರಿ ಭವಕಿ ಮಣಿ ಇವಳಾರಿ ಭವಕಿ ಮಣಿ ಆರಿ ಭವಕಿ ಮಣಿ ಚಲುವಿನ ಚಂದದೊಳ್ಳು ಮಂದ ಸ್ಮಿತ ಇಂದಿರೆಯ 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 ಕಂದ ಪಿತ ಚಂದಿರನ ಅಂದವನೇ ನಾಚಿಸುವ ಕಂದ ಪಿತ ಚಂದಿರನ ಅಂದವನೇ ನಾಚಿಸುವ ಆರಿ ಭವಕಿ ಮಣಿ ಇವಳಾರಿ ಭವಕಿ ಮಣಿ ಆರಿ ಭವಕಿ ಮಣಿ ಇವಳಾರಿ ಭವಕಿ ಮಣಿ ಆರಿ ಭವಕಿ ಮಣಿ ಇವಳಾರಿ ಭವಕಿ ಮಣಿ ಆರಿ ಭವಕಿ ಮಣಿ. ಎಲೆ ಸ್ತ್ರೀಯರೇ, ಪುರುಷರು ಧನುರ್ಧಾರಿಗಳಾಗಿ ಕಾಡಿಗೆ ಬರುವುದುಂಟು. ಸ್ತ್ರೀಯರಾದ ನೀವುಗಳು ಇಲ್ಲಿ ಧನುರ್ಧಾರಿಗಳಾಗಿ ಸಂಚರಿಸಲು ಕಾರಣವೇನು? ಅದಿರಲಿ, ಈ ಪ್ರಾಂತ್ಯವ್ಯಾವುದು? ಇದು
ಅವಂತಿ ದೇಶ. ನಾನು ಸೋಮದತ್ತ ರಾಜೇಂದ್ರ ಮಗಳು. ನನ್ನನ್ನು ಸೋಮಪ್ರಭೆ ಎಂದು ಕರೆಯುವರು. ತಾವು ಯಾರು? ಪಾವನವಯ್ಯ ಶ್ರೀಗರಿ ಪಾರಾಯಣ ನೀನಿರುವ ಪಾವನವಯ್ಯ ಎಲ್ಲರಿಗೂ ನೀನೆ ಪಾವನವಯ್ಯ ಪಾವನವಯ್ಯ ಪಾವನ ಶ್ರೀಹರಿ ನಾರಾಯಣ ಶ್ರೀಹರಿ ನಾರಾಯಣ. ಸೋಮಪ್ರಭೆ ಇಲ್ಲಿ ಬಾ. ಅಪರಿಚಿತರೊಡನೆ ಮಾತನಾಡಬಾರದೆಂದು ನಾನು ಮೊದಲೇ ಹೇಳಿಲ್ವೇ ಮಗಳೇ? ಅಪ್ಪಾಜಿ ಏಕೆ ಕೋಪಿಸಿಕೊಳ್ಳುವರೆ? ನೀವು ಹೇಳಿದರೆ ನಾನು ಒಪ್ಪಿದವರನಿಗೆ ಕೊಟ್ಟು ಲಗ್ನವನ್ನು ಮಾಡುವೆನೆಂದು. ನಾನು ಈತನನ್ನು ಒಪ್ಪಿದನು, ಈತನಿಗೆ ಕೊಟ್ಟು ಲಗ್ನವನ್ನು ಮಾಡಿ ಅಪ್ಪಾಜಿ. ಓಹೋ ಓಹೋ, ನಿನ್ನ ತಪ್ಪಲ್ಲ. ನಾನು ನಿನ್ನನ್ನು ಪಟ್ಟಣಕ್ಕೆ ಕಳಿಸಿರುವುದು ನನ್ನ ತಪ್ಪು. ಅಯ್ಯ, ನೀನು ಯಾರು? ಮಹಾರಾಜ, ನನ್ನನ್ನು ಕರ್ಣನೆಂದು ಕರೆಯುವರು. ಅಯ್ಯ, ಪರಶುರಾಮರಲ್ಲಿ ಧನುರ್ವಿದ್ಯೆಯನ್ನು ಕಲಿತು ಹಸ್ತಿನಾವತಿಯ ದೊರೆಯಾದ ದುರ್ಯೋಧನನ ಬಳಿಗೆ ಹೋಗುವಾಗ ಅವಂತಿ ದೇಶದಲ್ಲಿ ಸ್ವಯಂವರವೆಂದು ತಿಳಿದನು. ಅಲ್ಲಿಗೆ ಹೋಗುವಾಗ ಮಾರ್ಗ ಮಧ್ಯದಲ್ಲಿ ನಿಷ್ಕಳಂಕ ಹೃದಯವುಳ್ಳ ನಿಮ್ಮ ಈ ಔರುಷ ಪುತ್ರಿಯನ್ನು ಕಂಡೆನು. ನನಗೆ ಆ ಸ್ವಯಂವರಕ್ಕೆ ಹೋಗುವ ಆಸೆಯೇ ತಪ್ಪಿತು. ಅಯ್ಯ, ಅವಂತಿ ದೇಶದ ರಾಜನಿಗೆ 3 ಜನ ಮಕ್ಕಳಿದ್ದರು. ಅವನ ಮಗನಾದ ನಾನೇ ಎರಡನೇ ಸೋಮದತ್ತನು. ಅಯ್ಯ, ಅಲ್ಲಿ ಭರತ ಮತ್ತು ಭಾನುಮತಿಯ ಸ್ವಯಂವರವು ಹುಟ್ಟುತ್ತಿರುವುದು. ಅಲ್ಲಿಗೆ ಬಂದರೆ ನಿನಗೆ ನನ್ನ ಮಗಳನ್ನು ಕೊಟ್ಟು ವಿವಾಹ ಮಾಡುವೆನು. ಹಾಗಾದರೆ ನಾನು ಧನ್ಯನಾದೆ. ಹರ ಹರ ಶಂಭೋ ಮಹಾದೇವ. ಶಂಭೋ ಮಹಾದೇವ ಹರ ಹರ ಶಂಭೋ ಮಹಾದೇವ ಹರ ಹರ ಶಂಭೋ ಮಹಾದೇವ ಹರ ಹರ ಶಂಭೋ ಮಹಾದೇವ. ಶಂಭೋ ಮಹಾದೇವ ಹರ ಹರ ಶಂಭೋ ಮಹಾದೇವ ಹರ ಹರ ಶಂಭೋ ಮಹಾದೇವ. ಬಿಸಿ ಬಿಸಿ ಹೋಳಿಗೆ ಗಸಗಸೆ ಪಾಯಸ, ಬಿಸಿ ಹೋಳಿಗೆ ಗಸಗಸೆ ಪಾಯಸ ಹಾಕಿರಂದಿ ಹಾಕಿರಬೇಕು. ನಂದಿನಿ ತುಪ್ಪ ಬೆಳೆಸಿರಬೇಕು, ನದಿರಬೇಕು, ಬಿಸಿ ಬಿಸಿ ನದಿರಬೇಕು, ನದಿರಬೇಕು, ನದಿರಬೇಕು. ಶಂಭೋ ಮಹಾದೇವ. ಅಯ್ಯ ಊರುಗಳೇ, ಎಲ್ಲೆಲ್ಲಿ ಅಂತ ಹುಡ್ಕೋದು ಪರಮಾತ್ಮ ನಿನ್ನ? ಊರುಗಳೇ ಅಲ್ಲ, 30 ವರ್ಷದಿಂದ ನನಗೆ ಮದುವೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಬರೀ ಅವ್ರಿವ್ರದ್ದು ಮದುವೆ ಮಾಡ್ಸೋದೇ ಆಯ್ತು ಗುರುಗಳೇ. ದಡ್ಡು ಮುಂಡೆ ಗಂಡ ಅಲ್ವೋ? ಒಂದನ್ನಾದ್ರೂ ಕಸುಬು ಕಲ್ತ್ಕೊಂಡಿದ್ದೀಯಾ ನಿಮ್ಗೆ ಮದುವೆ ಮಾಡಕ್ಕೆ? ಗುರುಗಳೇ, ಅದಕ್ಕೆ ಕಸುಬು ಬೇಕಾ? ಹೆಂಗೋ ಪುರೋಹಿತರು ಅಂದ್ಮೇಲೆ ಎಲ್ಲಾ ತರ ವಿದ್ಯಾ ಬುದ್ಧಿಗಳನ್ನ ಕಲಿಬೇಕು. ನಂತರ ನೀನು ಮದುವೆ ಮಾಡ್ಕೋಬೇಕು. ಏನು ಇಲ್ದೇನೆ ಮದುವೆ ಮಾಡ್ಕೋತೀನಿ ಅಂದ್ರೆ ಯಾರು ಕೊಡ್ತಾರೆ ನಿನ್ ಪಿಂಡಕ್ಕೆ? ಗುರುಗಳೇ, ನಾವು 3ರಲ್ಲಿ ಏನೂ ಗೊತ್ತಿಲ್ಲ, 2 ಮಕ್ಕಳಾಗವಿ. ಮದುವೆ ಮಾಡ್ತೀನಿ. ಇವತ್ತೊಂದು ಮದುವೆ ಐತೆ. ಯಾರ್ದು ಗುರುಗಳೇ? ಗೊತ್ತಿಲ್ಲ ನಿನ್ಗೆ? ಅವಂತಿ ದೇಶದ ಸೋಮಪ್ರಭ ಅವರು ತನ್ನ ಮಗಳಿಗೋಸ್ಕರವಾಗಿ
ಕರ್ಣಭೂಪಾಲರಿಗೆ ಕೊಟ್ಟು ಮದುವೆ ಮಾಡಲಿಕ್ಕೆ ಎಲ್ಲಾ ವ್ಯವಸ್ಥೆ ಮಾಡಿದ್ದಾರೆ. ಹೌದಾ? ಲಗ್ನ ಪತ್ರಿಕೆ ಕಳಿಸಿದ್ದಾರೆ ನಮ್ಗೆ. ಯಾ ಆದ್ರಿಂದ ವೇಳೆ ಬಹಳ ಆಗ್ತಾ ಇದೆ. ನಾವು ಬೇಗನೆ ಹೋಗಿ ಮದುವೆನ ಮಾಡಿಸಿ ಒಳ್ಳೊಳ್ಳೆ ಒಳ್ಳೊಳ್ಳೆ ಊಟ ಬುದ್ಧಿ ಎಲ್ಲ ಕೊಡ್ತಾರೆ. ವಸ್ತ್ರದಾನ, ಭೂದಾನ, ಗೋದಾನ, ಭೋಜನ ಎಲ್ಲ ಕೊಡ್ತಾರೆ. ದುಡ್ಡು ಅದೇ ಕೊಡ್ತಾರೆ, ಹೊರಗಳು ಕೊಡ್ತಾರೆ. ಹೊರಗೂ ಕೊಡ್ತಾರ, ಹೊರಗೆ ಈಚೆ ಕಡೆ ಎಲ್ಲವೂ ಕೊಡ್ತಾರ. ಎಲ್ಲ ತಗೊಂಡ್ ಬರೋಣಂತೆ. ಬೇಗ ನಡಿಗೆ ಹೋಗೋಣ. ಹೋಗ್ಬಿಡಣ. ಹೋಗೋಣ ಹೋಗೋಣ. ಅಯ್ಯೋ ಎಲ್ಲಪ್ಪ ಮಹಾಪ್ರಭುಗಳಿಗೆ ನಮಸ್ಕಾರ. ಲಗ್ನ ಕಾರ್ಯ ಶಿಷ್ಯ ಬುದ್ಧಿ ವಾಹಿ ವರನ ಕೈಗೆ, ವಧುವಿನ ಕೈಗೆ ತಾಮ್ರಂ ವಿಷ್ಣು ಸಚಿವರ್ಣಂ ಚತುರ್ಭುಜಂ ಪ್ರಸನ್ನೋದನ ಮಧ್ಯಾಯ ಸರ್ವಜ್ಞೋಪಶಾಂತಿ ಗಜಾನನ ಪದ್ಮಾರ್ಕಂ ಗಜಾನನ ಮನಸ್ಸು ಏಕದಂತಂ ಭಕ್ತಾನಂ ಏಕದಂತಂ ವಧು ವರನಿಗೆ ಮಾಲೆ ಧರಿಸತಕ್ಕದ್ದು, ವರನು ಮದುವಿಗೆ ಆದ್ಮೇಲೆ ನೀವು ಡಿವೈಡ್ ಆಗ್ತದೆ. ಬಾರಪ್ಪ ಮುಂದೆ ಬಾ, ಮುಂದೆ ಬಾ. ನಾಚಿಕತ್ತದೆ ಹುಡುಗ. ಸುಂದರಾಂಗಿಯೇ ಪ್ರೇಮ ಭಾವದೊಳಿಂದು ಮುದದಿಂದರಿಸುವೆ, ಸುಂದರಾಂಗಿಯೇ ಪ್ರೇಮ ಭಾವದೊಳಿಂದು ಮುದದಿಂದರಿಸುವೆ, ಆರದಾರವು ಪುಷ್ಪದಾರವು ಆರಧರಿಸುವೆ ಕೊರಳಿಗೆ. ಹಾರವು ಪುಷ್ಪದಾರವು ಆರಧರಿಸುವೆ ಕೊರಳಿಗೆ. ನಾವಿನ್ನು ಬರ್ತೇವೆ. ಇಬ್ಬರಿಗೂ ಸೇರ್ಬೇಕು. ಎಲ್ಲಿ ಸೇರ್ಸ್ಕೊಟ್ಬಿಟ್ಟವ್ರೆ. ಸೋಮಪ್ರಭೆ, ಪ್ರಾಣೇಶ್ವರ ಮಧುಮಾಸ ಕೋಗಿಲೆಗ ಮುದದುಂಬಿ ನಿಂತಿದೆ ತಾಣ, ಮಧುಮಾಸ ಕೋಗಿಲೆಗ ಮುದದುಂಬಿ ನಿಂತಿದೆ ತಾಣ, ಅದ ಕಂಡು ನಲಿಯುತ್ತಿದೆ ನಯನ. ಮಧುಮಾಸ ಕೋಗಿಲೆಗ ನೋಡಲ್ಲಿ ಮೂಡಣ ಚೆಲುವು ನಮಗಾಗಿ ಕಾದಿದೆ ಮುದವು, ನೋಡಲ್ಲಿ ಮೂಡಣ ಚೆಲುವು ನಮಗಾಗಿ ಕಾದಿದೆ ಮುದವು, ಆಡಿ ಪಾಡಿ ನಲಿಯುವ ಮಧುಮಾಸ ಕೋಗಿಲೆಗಾನ ಮುದದುಂಬಿ ನಿಂತಿದೆ ತಾಣ.
ನಲಿಯುತ್ತಿರೆ ನಯನ ಆಹಾ ಓಹೋ ಮಧುಮಾಸ ಕೋಗಿಲೆ ಗಾನ ಪ್ರಾಣೇಶ್ವರ, ವಸಂತ ಮಾಸದಂತೆ ಈ ಉದ್ಯಾನವು ನೋಡಿದರೆ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಗುತ್ತಿರುತ್ತದೆ ಸ್ವಾಮಿ. ಪ್ರೇಯಸಿ, ಈ ವನದಲ್ಲಿ ನೋಡಿ ನಿನ್ನನ್ನು ಒರಿಸಿದಾಗಿನಿಂದಲೂ ನಿನ್ನ ತೋಳತಕ್ಕೆಯಲ್ಲೇ ವಿಹರಿಸಬೇಕೆಂಬುದು ನನ್ನ ಬಯಕೆಯಾಗಿದೆ. ನೀಯನ್ನ ಮನದರಸಿನಲಿವ ಬಾರೇ ಅತಿ ಮುದದಲ್ಲಿ ನಲಿಯುವ ಬಾಬಾರೇ. ನೀಯನ್ನ ಮನದರಸಿನಲಿವ ಬಾರೇ ಅತಿ ಮುದದಲ್ಲಿ ನಲಿಯುವ ಬಾಬಾರಿ ಬಾಬಾರಿ ಬಾಬಾರಿ. ಗಿಲೆಗಾನದ ರಾಗವ ಕೇಳಿ ವಸಂತ ಋತುವಿನ ಪುಷ್ಪವೇ ನೀ. ಕೋಗಿಲೆಗಾನದ ರಾಗವ ಕೇಳಿ ವಸಂತ ಋತುವಿನ ಪುಷ್ಪವೇ ನೀ. ಸೇರಲು ಬಂದ ದುಂಬಿಯು ನಾನಿನ್ನ ಸೇರಲು ಬಂದ ದುಂಗವು ನಾ. ಸೇರಲು ಬಂದ ದುಂಬಿಯು ನಾನಿನ್ನ ಸೇರಲು ಬಂದ ಭೃಂಗವು ನಾ. ನೀಯನ್ನ ಮನದರಸಿ ನಲಿಯುವ ಬಾರೇ ಅತಿ ಮುದದಲ್ಲಿ ನಲಿಯುವ ಬಾಬಾರಿ ಬಾಬಾರಿ ಬಾಬಾರಿ.
ನವಿಲಿನ ತೆರದಲ್ಲಿ ನರ್ತಿಸುತ್ತಿರಲು ಹರಿಯುವ ನೀರಲ್ಲಿ ಬಳುಕುತ್ತಲಿರಲು ನವಿಲಿನ ತೆರದಲ್ಲಿ ನರ್ತಿಸುತ್ತಿರಲು ಹರಿಯುವ ನೀರಲ್ಲಿ ಬಳುಕುತ್ತಲಿರಲು ಬಳಸಿ ನಿನ್ನಳು ನಿದ್ರಿಸಲು ಬಳಸಿ ನಿನ್ನ ಲಂಘಿಸಲು ಬಳಸಿ ನಿನ್ನಳು ನಿದ್ರಿಸಲು ಬಳಸಿ ನಿನ್ನ ಲಂಘಿಸಲು ನೀಯನ್ನ ಮನದರಸಿನಲ್ಲಿವ ಬಾರೆ ಅತಿಯುದದಲ್ಲಿ ನಲಿಯುವ ಬಾಬಾರಿ ಬಾಬಾರಿ ಬಾಬಾರಿ. ಪ್ರೇಯಸಿ, ನಾವಿನ್ನು ನಮ್ಮ ಪಟ್ಟಣಕ್ಕೆ ಹೋಗೋಣವೇ? ಹಾಗೆ ಅಲ್ಲ ಪ್ರಿಯ. ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಪ್ರೇಯಸಿ ಪ್ರೇಯಸಿ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಅರಳಿದೆ ಆಸೆಯು ಮನದೊಳಗೆ ಬಳಲಿದೆ ವಿರಹದ ನಿಶೆಯೊಳಗೆ ಅರಳಿದೆ ಆಸೆಯು ಮನದೊಳಗೆ ಬಳಲಿದೆ ವಿರಹದ ನಿಶೆಯೊಳಗೆ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಮೂಲೋಕವು ನಾಚಿತು ನಿನ್ನ ಚೆಲುವನ್ನು ಕಂಡಾಗ ಮೂಲೋಕವು ನಾಚಿತು ನಿನ್ನ ಚೆಲುವನ್ನು ಕಂಡಾಗ ಆ ಅಂಶವು ನಾಚಿತು ನೀನು ಬಳುಕುತ್ತ ಬರುವಾಗ ಅನುರಾಗವೋ ಅನುಬಂಧವೋ ಅನುರಾಗವೋ ಅನುಬಂಧವೋ ಇದು ನನ್ನ ನಿನ್ನ ಪ್ರೀತಿಯು ತಂದ ಮಹಾಮೈತ್ರಿಯೋ ಇದು ನನ್ನ ನಿನ್ನ ಪ್ರೀತಿಯು ತಂದ ಮಹಾಮೈತ್ರಿಯೋ ಸೌಂದರ್ಯ ರಾಣಿ ಪ್ರೇಮಾನುರಾಗಿ ಆಸೆಯು ಮನದೊಳಗೆ ಬಳಲಿದೆ ವಿರಹದ ನಿಶೆಯೊಳಗೆ ಹರಳಿದೆ ಆಸೆಯು ಮನದೊಳಗೆ ಬಳಲಿದೆ ವಿರಹದ ನಿಶೆಯೊಳಗೆ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಜನುಮದ ಜೋಡಿಯು ನೀನಾದ ಮೇಲೆ ಸುಖವೇ ನಮಗಿನ್ನು ಪ್ರೇಸಿ ಜನುಮದ ಜೋಡಿಯು ನೀನಾದ ಮೇಲೆ ಸುಖವೇ ನಮಗಿನ್ನು ನಿನ್ನ ಪ್ರೀತಿಯ ಮಡಿಲಲ್ಲಿ ತೇಲುವೆ ಚೆಲುವೆ ನಾನಿಂದು ಅನುರಾಗವೋ ಅನುಬಂಧವೋ ಅನುರಾಗ
ಮೈತ್ರಿಯೋ. ಇದು ನನ್ನ ನಿನ್ನ ಪ್ರೀತಿಯು ತಂದ ಮಹಾಮೈತ್ರಿಯೋ. ಸೌಂದರ್ಯ ರಾಣಿ ಪ್ರೇಮಾನುರಾಗಿನಿ, ಹರಳಿದೆ ಆಸೆಯು ಮನದೊಳಗೆ, ಬಳಲಿದೆ ವಿರಹದ ನಿಶೆಯೊಳಗೆ. ಹರಳಿದೆ ಆಸೆಯು ಮನದೊಳಗೆ, ಬಳಲಿದೆ ವಿರಹದ ನಿಶೆಯೊಳಗೆ. ಸೌಂದರ್ಯ ರಾಣಿ ಪ್ರೇಮಾನುರಾಗಿನಿ. ಓ ಪ್ರಿಯತಮ, ಓ ಪ್ರಿಯತಮ, ಪ್ರಿಯತಮ, ಓ ಪ್ರಿಯತಮ, ಏತಕ್ಕೆ ಈ ಕರೆ ಮರೆಯದೆ ಬಾದರೆ, ಏತಕ್ಕೆ ಈ ಕರೆ ಮರೆಯದೆ ಬಾದರೆ. ಹೊಲವಿನಲ್ಲಿ ಹೊಲವಿನಲ್ಲಿ ಈ ಮನವೂ ಆಡಿದೆ, ಹೊಲವಿನಲ್ಲಿ ಹೊಲವಿನಲ್ಲಿ ಈ ಮನವೂ ಆಡಿದೆ. ಓ ಪ್ರಿಯತಮ, ಓ ಪ್ರಿಯತಮ. ಪ್ರೇಮದ ಜಗಳ ಆಡಿತ ಬೆನ್ನು ಆ ಚಂದಮಾಮ, ಕಾಮಸಾಸವ ಹೇಳುತ್ತ ಕೆಣಕಿದ ಗಿರಿರಾಮ. ಪ್ರೇಮದ ಜಗಳ ಆಡಿತ ಬೆನ್ನು ಆ ಚಂದಮಾಮ, ಕಾಮಸಾಸವ ಹೇಳು